ವರ್ತನೆ ಇರುವುದಿದ್ದರೆ ನಿಮ್ಮಲ್ಲೇ ಹೊರತು ಇನ್ಯಾರಲ್ಲೂ ಅಲ್ಲ. ಅಷ್ಟ ವಿಧಗಳಿಂದ ಮದ ಎನ್ನುವಂಥದ್ದು ಪ್ರಾಪ್ತಿಸುತ್ತದೆ. ಅನ್ನಮದ, ಅರ್ಥಮದ, ರೂಪಮದ, ಕುಲಮದ, ಮುನ್ನ ತನಗಾರಿ ಇದಿರಲ್ಲ ಎನ್ನುವಂತಹ ಮದ, ರಾಜ್ಯಮದ, ವೃತ್ತಿಮದ, ಈ ಅಷ್ಟವಿಧದ ಮದಗಳು, ಆ ಮದಗಳು ನಿಮ್ಮನ್ನು ಆವರಿಸಿಕೊಂಡಿದೆ ಅನ್ನೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಅಲ್ಲದೆ ಹೋದರೆ ಯೌವನವಿದೆ, ಅಧಿಕಾರವಿದೆ, ಸಂಪತ್ತು ಇದೆ ಎನ್ನುವ ಕಾರಣಕ್ಕೋಸ್ಕರವಾಗಿ ವಿವೇಕವನ್ನೇ ಕಳೆದುಕೊಂಡು ವರ್ತಿಸುತ್ತಾ ಇದ್ದೀರಲ್ಲ. ಯಾವಾತನು ಲೋಕಮಾನ್ಯನೆನಿಸಿಕೊಂಡಿದ್ದಾನೆಯೋ, ಲೋಕ ಪೂಜಿತನಾಗಿದ್ದಾನೆಯೋ, ಅಂತಹ ಶ್ರೀರಾಮಚಂದ್ರನ ಯೋಗ್ಯತೆಯನ್ನು 14 ಲೋಕಗಳೇ ಅರ್ಥ ಮಾಡಿಕೊಂಡಿವೆ. ಅಂತಿರುವಾಗ ಭೂಪಟದಲ್ಲಿ ಒಂದು ಚುಕ್ಕೆಯಂತಹ ಸ್ಥಾನವನ್ನು ಹೊಂದಿರುವಂತಹ ಜ್ಯೋತಿರ್ಮೇದ ಪಟ್ಟಣದವರು ನೀವು, ತಿಳಿದುಕೊಳ್ಳಲಾರದೆ ಹೋದಿರ ರಾಮನ ಯೋಗ್ಯತೆಯನ್ನು ಎನ್ನುವ ಹಾಗೆ ಅಲ್ಲ, ತಿಳಿದೇ ವ್ಯವಹರಿಸಿದ್ದೀರಿಂತಾದ್ರೆ ಇದಕ್ಕಿಂತಲೂ ಉತ್ತರತನ ಮದಮುಖತನ ಇನ್ನೇನಿದೆ? ಶ್ರೀರಾಮಚಂದ್ರನ ಯಜ್ಞಾಶ್ವನ್ನು ಬಂಧಿಸುವುದರ ಮೂಲಕವಾಗಿ ಬರಿದೇ ಕದನ ಕಾರಣರಾದಿರಿ. ಯುದ್ಧವನ್ನು ಮಾಡುವಂತಹ ಹುಚ್ಚು ಹುಮ್ಮಸ್ಸು ನಿಮಗಿರುತ್ತಿದ್ದರೆ ಇಂಥ ಯಜ್ಞ ವಿರೋಧಿಗಳಾಗುವಂತಹ ಉದ್ದೇಶವಾದರೂ ಯಾಕೆ ಬೇಕಾಗಿತ್ತು? ಗೋಣಿನ ತ್ರಾಣವನ್ನರಿಯದೆ ಬಂಡೆಗೆ ತಲೆಯನ್ನು ಚಚ್ಚಿಕೊಳ್ಳುವುದಕ್ಕೆ, ಬಂಡೆಯನ್ನು ಹೊರುವುದಕ್ಕೆ ಮುಂದಾಗುತ್ತಾ ಇದ್ದೀರಲ್ಲ. ಮದಮುಖನು ನಾನಲ್ಲ, ನಿಮ್ಮ ವರ್ತನೆಯಿಂದಲೇ ತೋರಿಸಿ ಕೊಟ್ಟಿದೆ. ನೀವೇ ಮದಮುಖ. ನೀ ಮಂಗ ಎನ್ನುವುದನ್ನು ಮರೆಯಲಿಲ್ಲ ಎನ್ನುವುದು ಸ್ಪಷ್ಟ. ನಾನು ಮಂಗ ಹೌದು ಅಲ್ಲ ಅಂತ ಎಂದದ್ದು ಯಾರು? ಮರ್ಕಟನೇ ನಾನು. ಮರ್ಕಟನೇ ಹೌದು ಅಂತಾದ್ರೆ ಈ ಸಭೆಯನ್ನು ಪ್ರವೇಶಿಸುವುದಕ್ಕೆ ಸಾಧ್ಯ ಇಲ್ಲ. ಕೇವಲ ಮರ್ಕಟನಲ್ಲ, ಮರ್ಕಟ ಜಾತಿ ಹೌದು. ಬರೇ ಮಂಗಗಳು ಬಿಸಾಡಿದ್ದನ್ನೇ ತಿರುಗಿ ಬಿಸಾಡುದು. ನೀ ಮಾಡಿದ್ದದನ್ನು ನಾನು ವಸ್ತುವನ್ನೆಲ್ಲ ಹಿಡಿದು ಬಿಸಾಡಿತ್ತು. ವಿಷಯವನ್ನ ಯಾರಿದೆ ಅದರಲ್ಲಿ ವಿಷಯ ಬಿಸಾಡುವುದಕ್ಕೆ? ಮದಮುಖ ಅಂತ ನನ್ನನ್ನು ಆಡುತ್ತಾನೆ ಅವನು, ನನ್ನಲ್ಲಿ ಮದಮುಖತನ ಏನುಂಟು? ಎಲ್ಲವೂ ಮದಮುಖತನವೇ. ಯಾವುದು ಆಚಾರ ವಿಚಾರ ದೇಶ ಕಾಲ ಯಾವುದನ್ನು ನೀನು ಅರ್ಥ ಮಾಡಿಕೊಳ್ಳಿಲ್ಲ. ಎಲ್ಲಿ ತಪ್ಪಿದ್ದೇನೆ? ಒಬ್ಬ ಅರಸನ ಆಸ್ಥಾನವನ್ನು ಪ್ರವೇಶಿಸಬೇಕು ಅಂತಾದ್ರೆ ಬಂದವ ಪರವಾನಿಗೆಯನ್ನು ಹೊಂದಿರಬೇಕು. ಅದನ್ನೇ ನೀನು ಹೊಂದದೆ ಅತಿಕ್ರಮವಾದ ಪ್ರವೇಶವನ್ನು ಮಾಡಿದೀಯ. ಒಂದು, ಎರಡು, ಒಳಗೆ ಬಂದ ನೀನು. ರಾಜನಾದವ ಯಾವಾಗ ನಿನಗೆ ಸುಮುಖನಾಗ್ತಾನೆ ಎನ್ನುವಲ್ಲಿವರೆಗೆ ಕಾಯಬೇಕು. ಬಂದದ್ದು ನೀನು, ನಿನಗೇನೋ ಕೆಲಸವಾಗಬೇಕಾದದ್ದು. ನಮ್ಮಿಂದ ಬಂದವ ಕಾಯಬೇಕು ಬಿಟ್ರೆ, ಕರೆಸಿಕೊಂಡದ್ದು ನಾವು ಅಂತಾದ್ರೆ ನಾವು ನಿನಗೆ ಮನ್ನಣೆ ಕೊಡಬೇಕು. ನೀನಾಗಿಯೇ ನಾವು ಕರೆಸಿಕೊಳ್ಳದೆ ಬಂದದ್ದಿದ್ರೆ ನಾವು ಯಾವಾಗ ನಿನಗೆ ಅವಕಾಶ ಕೊಡ್ತೇವೆ? ಅಲ್ಲಿಯವರೆಗೆ ನೀನು ಸಭ್ಯನಾದರೆ ಕಾಯಬೇಕು. ಲಾಂಗೂಲಾಸನದಲ್ಲಿ ಕುಳಿತೆ ನೀನು, ಬಾಲ ನಿನ್ನದ್ದಿರಬಹುದು, ಕೂತದ್ದು ನೀನಿರಬಹುದು, ಊರಿದ್ದು ನಮ್ಮ ಜಾಗದಲ್ಲಿ ನೆನಪಿರಲಿ. ಇರಲಿ, ನಿಮ್ಮ ಜಾಗದಲ್ಲಿ ಆದರೂ ಬಾಲವನ್ನು ನಾನು ಊರುವಷ್ಟು ತ್ರಾಣ ಉಂಟಲ್ಲ. ನೋಡು, ಏನು ಬಂಡವಾಳ ನಿಂದು, ತಂದ ವಸ್ತುಗಳು ನಿಂದು, ನನ್ನ ಜಾಗದಲ್ಲಿ ಮನೆ ಕಟ್ಟಿದ್ರೆ ನಿಂದ ನಂದ. ಯಾವುದೋ ಘನವಾದಂತಹ ಜೀವವಿಲ್ಲದೆ ಇರುವಂತಹ ವಸ್ತುವನ್ನು ಕಟ್ಟಿ ಅಲ್ಲೇ ಉಳಿಸಿಕೊಂಡು ಹೋಗುತ್ತೇನೆ ಅಂತಂದ್ರೆ ನಿನ್ನದಾಗಿರಬಹುದು. ಆದ್ರೆ ಇದು ಹಾಗಲ್ಲವಲ್ಲ, ನನ್ನಿಂದ ಪ್ರತ್ಯೇಕಿಸಲ್ಪಟ್ಟಿರುವಂತಹದ್ದಲ್ವಲ್ಲ? ಅದು ಆಸನ ಅಂತ ಆಗ್ತದ, ಯೋಗಾಸನ ಅಂತ ಆಗ್ತದ? ನೀನು ಹೇಗೆ ಅಂತ ತಿಳ್ಕೊಂಡೆ? ನಿನ್ನ ಶರೀರದ ಅಂಗದಲ್ಲಿಯೇ ನೀನು ಕೂತುಕೊಂಡ್ರೆ ಅದು ಆಸನದಲ್ಲಿ ಕೂತ ಹಾಗ ಯೋಗಾಸನದಲ್ಲಿ ಕೂತ ಹಾಗ? ನಮಗೆ ಬಾಲವೇ ಪ್ರಧಾನವಾಗಿರುವಂತದ್ದು, ಬಾಲವೇ ನಮಗೆ ಜೀವನದ ಒಂದು ಅಂಗವಾಗಿರುವಂತದ್ದು, ಬಾಲವೇ ನಮಗೆ ಆಧಾರವಾಗಿರುವಂತದ್ದು, ನಮ್ಮ ಮೂಲಾಧಾರವೇ ನಮಗೆ ಬಾಲ. ಅಂತಿರುವಾಗ ಮೂಲಾಧಾರವೇ ಪ್ರತಿಯೊಬ್ಬರಿಗೆ ಬೇಕಾಗಿರುವಂತಹ ನಿಜವಾದಂತಹ ಒಂದು ಸ್ಥಾನ, ಅದನ್ನೇ ಭದ್ರಪಡಿಸಿಕೊಂಡಿದ್ದೇನೆ ಹೊರತು ಆಸನ ಮಾಡೋದಕ್ಕೆ ನಾನೇನು ಮಾನವನಲ್ಲ. ಬೇಕಾದ ಹಾಗೆ ಯೋಗಾಸನ ಮಾಡಬೇಕಾದದ್ದು ನೀವು, ಶರೀರ ಸರಿ ಇರುವುದಕ್ಕೆ. ನಿನ್ನ
ನಿನ್ನ ಜೀವನಾಧಾರವಾಗಿರುವ ಮೂಲ ನಾಡಿಯಾದಂತಹ ಬಾಲವನ್ನೇ ಇನ್ನೊಬ್ಬರ ಜಾಗದಲ್ಲಿ ಇಡಬೇಕು. ನಿನ್ನ ಅನಿವಾರ್ಯತೆ ಇದು. ನಿನಗೆ ಸ್ವಂತ ಇಲ್ಲ ಅಂತ ಅಲ್ಲ, ನಿನ್ನ ಜೀವನ ಮೂಲವಾಗಿರುವಂತಹ ನಿನ್ನ ಬಾಲವನ್ನೇ ಇಡಬೇಕಾದ್ರೂ ಅನ್ಯರ ಜಾಗ ಬೇಕಾಗ್ತದೆ ಅಂತ, ನಿನ್ನದಿಲ್ಲ ಅಂತ. ಸರಿ, ಹಾಗಾದ್ರೆ ನಿನ್ನ ಮೂಲವನ್ನು ನಮಗೆ ನೀನು ಕೊಟ್ಟ ಹಾಗಾಯ್ತು. ಕೊಡ್ಲಿಲ್ಲ, ಕೊಡಲಿಲ್ಲ. ಮತ್ತೆ ಈಗ ನಿಮ್ಮ ಸ್ಥಾನದಲ್ಲಿ ಬಂದು ನಿಮ್ಮ ಆಸ್ಥಾನದಲ್ಲಿ ನಾನು ವ್ಯವಹಾರ ಮಾಡುವುದಕ್ಕೋಸ್ಕರವಾಗಿ ಇರುವುದರಿಂದ ಒಂದಿಷ್ಟು ಹೊತ್ತು ಇಟ್ಟುಕೊಂಡಿದ್ದೇನೆ ಹೊರತು ನಿಮಗೋಸ್ಕರವಾಗಿ ಅದನ್ನು ನಾನು ತೆತ್ತುಕೊಂಡವನೇನು ಅಲ್ಲ. ಅಲ್ಲ, ಇಟ್ಟದ್ದು ತಪ್ಪು ಅಂತಾಗಿದ್ದರೆ ಅದಕ್ಕೆ ಎಷ್ಟು ದಂಡ ಹಾಕುತ್ತೀರಿ ಹೇಳಿದ್ರೆ ನೋಡೋಣ. ಪಡೆದುಕೊಳ್ಳುವಂತ ಶಕ್ತಿ ಸಾಮರ್ಥ್ಯ ನಿಮಗಿದ್ದರೆ ಕೊನೆಗೆ ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ. ಅದು ಅಲ್ಲ, ಅಲ್ಲದಿದ್ರೆ ನಿಮ್ಮ ಹತ್ರವೇ ಪಡ್ಕೊಳ್ಳೋಣ. ನೋಡು, ನಾಲ್ಕು ತದ್ದಕ್ಕೆ ಎಷ್ಟು ಕೊಡಬೇಕು ಅಂತ ನೀನೇ ಕೇಳುವುದು, ನೀನೇ ಕೇಳುವುದು. ಅಲ್ಲ ಸರಿ, ನಿಲ್ಲು, ಅವಸರ ಮಾಡಬೇಡ. ನಾಲ್ಕು ತದ್ದಕ್ಕೆ ಎಷ್ಟು ಕೊಡಬೇಕು ಅಂತ ನಮ್ಮಲ್ಲೇ ನೀನು ಕೇಳುವುದು. ನೀವು ಕೇಳಿದ್ದನ್ನು ನಮಗೆ ಕೊಡ್ಲಿಕ್ಕೆ ಆಗ್ತದ ಎನ್ನುವುದು ನಿನ್ನದ್ದೇ. ನಿಮಗೆ ತೆಕ್ಕೊಳ್ಳಿಕ್ಕೆ ಕೂರ್ತದ ಎನ್ನುವುದು ಎಂತದ್ದು? ಅದು ಸಭ್ಯತೆಯ ಅಲ್ಲ, ಅದು ಸಭ್ಯತೆಯ. ಈಗ ಕೂರ್ತದ್ದಕ್ಕೆ ಎಷ್ಟು ಬೇಕು ಅಂತ ಕೇಳುವವ ನಿಮಗೆ ತೆಕ್ಕೊಳ್ಳಿಕ್ಕೆ ಆಗುವುದಿದ್ರೆ ತೆಕ್ಕೊಳ್ಳಿ ಎನ್ನುವುದು ವಿರೋಧಾರ್ಥ ಅಲ್ವಾ? ಹೌದು. ಹೇಗದು? ಸ್ವಾಗತವನ್ನು ನೀವು ಮಾಡದೇ ಇರುವುದರಿಂದ ನಿನ್ನನ್ನು ಸ್ವಾಗತಿಸಬೇಕಾದ ಅನಿವಾರ್ಯತೆ ಇಲ್ಲ. ಮಂಗ ಸೇವಾ ಸಮಿತಿ ನಮ್ಮಲ್ಲಿಲ್ಲ. ಮಂಗ ಸೇವಾ ಸಮಿತಿ ನಮ್ಮಲ್ಲಿಲ್ಲ. ನಾವೇನಿದ್ರು ರಾಮ ಸೇವಾ ಸಮಿತಿ ಸದಸ್ಯರಾಗುತ್ತೇವೆ ಹೊರತು ನಮ್ಮದೊಂದು ಸಮಿತಿ ಇರಲಿ, ನಮ್ಮದೊಂದು ಸಂಘ ಇರಲಿ ನಾವು ಎಲ್ಲಿಯೂ ಕೇಳಿಕೊಳ್ಳುವವರಲ್ಲ. ನಾವು ಪ್ರಾಮಾಣಿಕವಾಗಿ ರಾಮ ಸೇವಾ ಸಂಘದ ಕಾರ್ಯಕರ್ತರು. ನಾವು ರಾಮನ ಸೇನೆಯಲ್ಲಿ ನಿನ್ನಂತದ್ದು ಎಷ್ಟೋ ಇರಬಹುದು. ಉಂಟಲ್ಲ, ಗೊತ್ತುಂಟಲ್ಲ, ಹಾಗಾದ್ರೆ ಎಷ್ಟೋ ಇರಬಹುದು. ನಮ್ಮಲ್ಲಿರುವುದು ಮನುಷ್ಯರು, ನಮ್ಮಲ್ಲಿರುವುದು ಮನುಷ್ಯರು ಕೂತುಕೊಳ್ಳುವ ಆಸನ. ನಿನ್ನಂತವ ಬಾಲ ಇದ್ದವ ಕೂತುಕೊಳ್ಳುವ ಆಸನ ಇಲ್ಲ ಇಲ್ಲಿ. ಅಲ್ಲ, ಆದ್ರೆ ಒಂದು ನೆನಪಿಟ್ಟುಕೋ, ಮನುಷ್ಯರು ಕುಳಿತುಕೊಳ್ಳುವಂತ ಆಸನದಲ್ಲಿ ಬಾಲ ಇದ್ದಂತೆ ನಾವು ಕುಳಿತುಕೊಂಡೆವು. ಬಾಲ ಇದ್ದಂತೆ ನಾವು ಕುಳಿತುಕೊಳ್ಳುವ ಸ್ಥಳಗಳಲ್ಲೆಲ್ಲ ಮನುಷ್ಯರಾದ ನಿಮಗೆ ಇರ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮನುಷ್ಯರ ವ್ಯಾಪ್ತಿಯಲ್ಲಿ ನೀವು ಇಳಿದು ವ್ಯವಹರಿಸ್ತೀರಿ. ಅಲ್ಲ ಅಲ್ಲ, ಮನುಷ್ಯರು ಕೂತುಕೊಳ್ಳುವಲ್ಲಿ ನೀವು ಕೂತ್ಕೊಳ್ತೀರಿ. ನೀವು ಕೂತುಕೊಳ್ಳುವ ಜಾಗಕ್ಕೆಲ್ಲ ನಮಗೆ ಬರ್ಲಿಕ್ಕೆ ಆಗುವುದಿಲ್ಲ ಅಂತ ನೀನು ಮರವನ್ನು ಹೇಳುವುದಲ್ವಾ? ಎಲ್ಲಿಯೂ ಮನುಷ್ಯರು ಕೂತುಕೊಳ್ಳುವ ಜಾಗಕ್ಕೆ ಮಂಗಗಳು ಇಳಿಯುತ್ತವೆ. ಮಂಗಗಳು ಇಳಿದ ಜಾಗಕ್ಕೆ ಮನುಷ್ಯರು ಇಳಿಯುವುದಿಲ್ಲ. ಯಾವ ತರನ್ನು ನೀವು ಮರ್ಕಡಗಳೆನ್ನುವ ಹಾಗೆ ಪರಿಭಾವಿಸಿ ಮಾನವರ ಅಂತ ನೀವು ಬುದ್ಧಿಜೀವಿಗಳೆನ್ನುವ ಹಾಗೆ ಹೇಳಿಸಿಕೊಳ್ಳುತ್ತೀರೋ ಅಂತ ಬುದ್ಧಿಜೀವಿಗಳ ಅಂತ ನಿಮ್ಮ ಸ್ಥಾನಕ್ಕೆ ನಾವು ಏರಬಲ್ಲೆವು. ನಮ್ಮ ಸ್ಥಾನಕ್ಕೆ ನಿಮಗೆ ಏರ್ಲಿಕ್ಕೆ ಆಗುದಿಲ್ಲ. ನಮ್ಮ ಸ್ಥಾನಕ್ಕೆ ನೀವು ಬಂದ್ರೆ ಇಳಿದ ಹಾಗೆ. ಇಲ್ಲ ಮಂಗ, ಅದು ಹಾಗಲ್ಲ. ಹರಿದಾಡುವ ಮಗುವಾದರೂ ಕೆಲವು ಸಲ ದೇವರ ಕೋಣೆಯ ಒಳಗೂ ಹೋಗ್ತದೆ, ಅಡುಗೆ ಕೋಣೆಗೂ ಹೋಗ್ತದೆ. ಅದು ದೇವರ ಕೋಣೆಗೆ ಹೋದದ್ದು ಪೂಜೆಗೆ ಅಂತ ಅದರ ಅರ್ಥ ಅಲ್ಲ. ಬಾಗಿಲು ತೆರೆದಿತ್ತು, ಹರಿದಾಡಿಕೊಂಡು ಗೊತ್ತಿಲ್ಲದೆ ಹೋಯಿತು ಅಂತ ಅದರ ಅರ್ಥ. ನೀವು ಮೇಲೆಯೂ ಕೂತ್ಕೊಳ್ತೀರಿ, ಕೆಳಗೂ ಕೂತ್ಕೊಳ್ತೀರಿ. ಹಾರುವಲ್ಲಿ ಮೇಲೆ ಕೆಳಗೆ ಆಗ್ತದೆ ಬಿಟ್ರೆ ನಿಮ್ಮ ಸ್ಥಾನ ಮೇಲೆ ಕೆಳಗಾಗ್ತದೆ ಅಂತ ಅದರ ಅರ್ಥ ಅಲ್ಲ. ಸರಿ, ಇದು ತನಕದ ಸಾಮಾನ್ಯ ಮಂಗಗಳೆಲ್ಲ ಎಲ್ಲೆಲ್ಲೋ ಹಾರಿದ್ರೆ ಮೇಲೆ ಕೆಳಗೆ ಆಗುತ್ತಾ ಇದ್ದೆವು. ಮೇಲೆ ಕೆಳಗಾಗುತ್ತಿರುವಂತಹ ನಮ್ಮನ್ನು ಸಂಘಟಿಸಿಕೊಂಡು ಅನಾಗರಿಕರೆನ್ನುವಂತಹ ಒಂದು ಕಪಿಗಳನ್ನು ಒಂದು ಸುವ್ಯವಸ್ಥಿತವಾದಂತಹ ಸೈನ್ಯವೆನ್ನುವ ಹಾಗೆ ಮಾಡಿಕೊಂಡು ಕಪಿ ಮಂದೆಗಳು, ಕಪಿ ಸಮೂಹಗಳು ಎನ್ನುವಂತದ್ದನ್ನು ಕಪಿ ಸೇನೆ ಎನ್ನುವ ಹಾಗೆ ಮಾಡಿಕೊಂಡು ನಮಗೊಂದು ಶಿಸ್ತನ್ನು ಒದಗಿಸಿಕೊಟ್ಟಂತ ಒಬ್ಬ ಮರ್ಯಾದಾ ಪುರುಷೋತ್ತಮನಿದ್ದಾನೆ. ಆದ್ದರಿಂದ ಅಂತ ಮರ್ಯಾದಾ ಪುರುಷೋತ್ತಮನ ದೇವತಾ ಗುಡಿಯ ಗರ್ಭಗುಡಿಯನ್ನು ಹೊಕ್ಕಿ ಬಂದ ಮಂಗಗಳಂತ ನಾವು ಇವಾಗ ಎಲ್ಲಿ ಹೋಗಬೇಕು, ಎಲ್ಲಿ ಬರಬೇಕೆನ್ನುವ ಹಾಗೆ ಸರಿಯಾಗಿ ತಿಳಿದುಕೊಂಡದ್ರಿಂದಲೇ ಈ ಸಭೆಗೆ ನೇರವಾಗಿ ಬಂದದ್ದು. ಈಗ ನಿನ್ನಿಂದ ನನಗೆ ಕೆಲಸ ಆಗಬೇಕಾದದ್ದು, ನನ್ನಿಂದ ನಿನಗೆ ಕೆಲಸ ಆಗಬೇಕಾದದ್ದು, ನನ್ನಿಂದ ನಿನಗೆ ಉಪಕಾರ ಆಗಬೇಕಾದದ್ದು. ನನಗೆ ಬೇಡ ನಿನ್ನ ಉಪಕಾರ, ನನಗೆ ಅಗತ್ಯ ಇಲ್ಲ. ಒಂದು, ನೀನಾಗಿಯೇ ಬಂದದ್ದು ನನ್ನ ಉಪಕಾರಕ್ಕೆ ಅಂತ ನೀನು ಊಹಿಸುವುದು ಮಾತ್ರ, ಅದು ನಮಗೆ ಪ್ರಯೋಜನವೋ ಎನ್ನುವುದು ಮುಂದಕ್ಕೆ ಬಿಟ್ಟ ವಿಚಾರ. ಅದು ನನ್ನ ಮಕ್ಕಳಲ್ಲಿ ಮಾತಾಡುವಾಗ ಕೆಲವು ವಿಷಯಗಳನ್ನೆಲ್ಲ ಜೋಡಿಸಿ ಹೇಳಿದೆ. ಮತ್ತೊಂದು ಆಡಿದೆ, ಪರವಾನಿಗೆಯನ್ನು ನೀನು ಪಡೆದುಕೊಳ್ಳಬೇಕಾಗಿತ್ತು. ಅಯ್ಯ, ಹೆಬ್ಬಾಗಿಲ ಬಳಿಯಲ್ಲೇ ನಾನು ಬರುತ್ತಿರುವಂತಹ ಹೊತ್ತಿನಲ್ಲಿ ಯಾರು ವಿಚಾರವನ್ನು ಇಲ್ಲಿಗೆ ಕರೆತಂದು ಮುಟ್ಟಿಸಬೇಕಾಗಿತ್ತು ನನ್ನನ್ನು ಕಂಡಾಗ ಮಂಗ ಚೇಷ್ಟೆ ಮಾಡುತ್ತಾ ಉಳಿದ್ರೆ ನಿಮ್ಮವರು ಹೊರತಾಗಿ ಯಾಕೆ ಏನು ಎತ್ತ ಎನ್ನುವ ಹಾಗೆ ಪ್ರಶ್ನಿಸಲಿಕ್ಕೆ ಅವರು ಹೋಗ್ಲಿ? ಅವರು ಪ್ರಶ್ನಿಸದೇ ಇದ್ರು ಇದ್ದವರಲ್ಲಿ ನೀನು ಹೇಳಬೇಕು, ನನಗೆ ಒಳಗೆ ಸ್ವಲ್ಪ ಕೆಲಸ ಉಂಟು, ಅರಸರನ್ನು ಭೇಟಿಯಾಗಿ ನೀವು ಪರವಾನಿಗೆ ತನ್ನಿ ಅಂತ.
ಯಾವುದೋ ಒಂದು ಒಂದು ಗೂಡಿನಿಂದ ತಪ್ಪಿಸಿಕೊಂಡು ಮಂಗ ಅಂತ ಆಚೆಚೆ ನೋಡುವಾಗ ನೀನು ಒಳಗೆ ಬಂದಿ. ಅಲ್ಲ ಅಲ್ಲ, ಅದು ಕೆಲವು ಸಲ ಹಾಗೆ ಆಗ್ತದೆ. ಮಕ್ಕಳು ಆಚೆ ಅಂತ ಇರ್ತಾರೆ ಅಂತ ಆಗುವಾಗ ಕಾಲಡಿಯಲ್ಲಿ ಆಚೆ ಹೋಗ್ತಾರೆ. ಹಾಗೆ ಆದದ್ದು ಇದು. ಅಡಿಯಲ್ಲಿರುವಂತಹ ಚಾರಕರು ಯಾಕೆ ಪ್ರಶ್ನಿಸಲಿಲ್ಲ ಕೇಳಿದ್ರೆ, ನೀನು ಪ್ರಶ್ನೆಗೆ ವ್ಯಕ್ತಿಯೇ ಅಲ್ಲ ಅಂತ ಅವರು ಕಡೆಗಣಿಸಿದ್ದು. ಅದು ಸತ್ಯವೇ. ನೀ ಸತ್ಯ ಯಾಕೆ ಗೊತ್ತಾ? ಬಾಗಿಲಲ್ಲಿ ಇರುವವರು ಹೆಚ್ಚು ತಿಳುವಳಿಕೆ ಇದ್ದವರಲ್ಲ. ಆಸ್ಥಾನದಲ್ಲಿದ್ದವರು ತಿಳುವಳಿಕೆಯನ್ನು ಹೊಂದಿರುವಂತ ವ್ಯಕ್ತಿಗಳು. ಹೌದು, ಸಭಾಸ್ಥಾನಕ್ಕೆ ಬಂದಾಗ ತಿಳುವಳಿಕೆ ಇದ್ದಂತ ವ್ಯಕ್ತಿಗಳೇ ಸುಮ್ಮನೆ ಕಣ್ಣು ಬಿಟ್ಟು ಬೆರಗಾಗಿ ನೋಡಿದ್ದಾರೆ. ಮತ್ತೆ ಬಾಗಿಲಲ್ಲಿದ್ದವರು ಮತ್ತೆ ಮಾತಾಡಿದ್ರು. ಸಭಾಸ್ಥಾನಕ್ಕೆ ಬಂದಾಗ ಸಭಾ ಮರ್ಯಾದೆಯನ್ನು ಉಳಿಸಿಕೊಳ್ಳುವುದಕ್ಕೆ ಯಾವನಿಗೆ ಸಾಧ್ಯ ಇದೆ ಎನ್ನುವುದನ್ನು ಊಹಿಸುವುದಕ್ಕೆ ಸಭಾಧ್ಯಕ್ಷನಿಗೆ ಯಾವತ್ತೂ ತಾಳ್ಮೆ ಇದೆ? ವಿವೇಚನೆ ಇದೆ, ವಿಮರ್ಶೆ ಇದೆ, ವಿವೇಚನೆಯೂ ಇದೆ. ನೀನ್ ಅರ್ಥ ಮಾಡು. ಮತ್ತೆ ಒಳಗೆ ಬಂದ ನೀನು ಮಕ್ಕಳಲ್ಲಿ ಮಾತಾಡುವಾಗ ಕೆಲವಾರು ವಿಷಯಗಳನ್ನು ಪೋಣಿಸಿ ಹೇಳಿದೆ. ಮತ್ತೆ ನಾನು ಯಾಕೆ ನಿನ್ನ ಎದುರಿನಲ್ಲಿ ಉತ್ತರದಿಂದಲೂ ವರ್ತಿಸಿದ್ದಲ್ಲ? ಬಾಲವನ್ನು ಬೆಳೆಸಿಕೊಂಡು ಆಸನವನ್ನಾಗಿ ಕುಳಿತುಕೊಂಡಿರುವುದು ನಿಮ್ಮ ಗಮನವನ್ನು ನನ್ನತ್ತ ಸೆಳೆಯುವುದೇ ಉದ್ದೇಶವೇ, ನನ್ನನ್ನು ನೀವು ಮಾತನಾಡಿಸಲಿ ಎನ್ನುವುದೇ ಉದ್ದೇಶವೇ ಹೊರತು ಇನ್ಯಾವ ಉತ್ತರದನವನ್ನು ತೋರಿಸುವಂತ ಬಿಡು. ಮಾರ್ಗದ ಬದಿಯಲ್ಲಿಯೂ ಡೊಂಬರಾಟದವರು ಮಾಡ್ತಾರೆ ಹಾಗೆ. ಆಗಲಿ, ಆಚೆ ಹೋಗುವವರ ಗಮನ ಸೆಳೆದು ಏನಾದ್ರೂ ಹೊಟ್ಟೆ ತುಂಬಿಸುವುದಕ್ಕೆ ಅವರು ಬಿಸಾಡ್ಲಿ ಅಂತ. ಆಗಲಿ, ಅದೇ ಹೌದು ಅಂತ. ನಾನು ಬಂದದ್ದು ಆಸ್ಥಾನಕ್ಕೆ ತೆನಿಸಿಕೊಂಡದ್ದು ಡೊಂಬರಾಟ ನಡೆಯುವ ಬೀದಿ ಅಲ್ಲ, ಗಮನ ಸೆಳೆಯುವುದಕ್ಕೆ ಇಂಥದ್ದನ್ನೆಲ್ಲ ಮಾರ್ಗದ ಬದಿಯಲ್ಲಿಯೂ ಕೆಲವರು ಮಾಡ್ತಾರೆ ಅಂತ. ಗಮನವಿಲ್ಲದೆ ಎಲ್ಲಿಗೋ ಉದ್ದೇಶವನ್ನು ಹೊತ್ತುಕೊಂಡು ಹೋಗುವಂತಹ ದಾರಿ ಹೋಕರನ್ನು ತಮ್ಮ ಕಡೆಗಾಗಿ ಸೆಳೆದೊಯ್ಯುವುದಕ್ಕೆ ಅಂತಹ ಕೆಲವು ಚಟುವಟಿಕೆಗಳನ್ನು ಮಾಡಬಹುದು. ಆದ್ರೆ ನಾನು ಸಭೆಗೆ ಬಂದಾಗ ಪ್ರತಿಯೊಬ್ಬರು ನೀವು ನೋಡುತ್ತಾ ಇದ್ದೀರಿ, ಬೆರಗಾಗಿದ್ದೀರಿ. ತರುಚರನ್ನು ಇವರಂತ ಬೆರಗು ಕಣ್ಣಿನಿಂದ ನೀವು ನೋಡುತ್ತಿರುವುದನ್ನು ಸೂಕ್ಷ್ಮವಾಗಿ ಗಮನಿಸಿದ ನಾನು ನನ್ನನ್ನು ನೀವು ಮಾತಾಡಿಸಬೇಕೆನ್ನುವ ಉದ್ದೇಶದಿಂದಲೇ ಹೀಗೆ ವರ್ತಿಸಿದ್ದು ನನ್ನ ಸಾಮರ್ಥ್ಯವನ್ನು ಪ್ರಕಟಪಡಿಸಿದೆ ಹೊರತು ಮತ್ತೇನು ಅಲ್ಲ. ನೋಡು, ಇಲ್ಲಿ ಏನು ಅಂತಾಯ್ತು, ನಿನ್ನನ್ನು ನೀನು ಕಾಣಿಸಿಕೊಳ್ಳುವುದಕ್ಕೆ ಇಂತಹ ಒಂದು ಪ್ರತ್ಯೇಕವಾದ ಆಟವನ್ನು ಆಡಬೇಕಾದಂತಹ ಅನಿವಾರ್ಯತೆ ಬಂತು ಅಂತ ಆಗುವಾಗ ಸಭೆಗೆ ಸಂಲಕ್ಷಣ ಯುಕ್ತವಾಗಿರುವಂತಹ ಪ್ರವೇಶವನ್ನು ನೀನು ಕೊಡದೇ ಇದ್ದದ್ದರಿಂದ ಏನೋ ಒಂದು ಚೇಷ್ಟೆಯ ಅನಿವಾರ್ಯತೆ ನಿನಗೆ ಬಂತು ಎನ್ನುವುದು ಸುಸ್ಪಷ್ಟ. ಅಲ್ಲಲ್ಲ, ಮತ್ತೆ ಸಾಮಾನ್ಯವಾದವನಲ್ಲ, ಏನೋ ವಿಶೇಷವೊಂದು ಇವನಲ್ಲಿ ಕೂಡಿಕೊಂಡಿದೆ ಎನ್ನುವುದು ನಿಮ್ಮ ಗಮನಕ್ಕೆ ಬರಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಲಾಂಗೂಲವನ್ನು ಬೆಳೆಸಿರುವುದು. ಎಂತದ್ದು ಅಲ್ಲ, ನಾವು ಹಾಗೆ ವಿಶೇಷದಿಂದ ಮಾತಾಡಿದ್ದೇ ಅಲ್ಲ. ನನ್ನ ಮಕ್ಕಳು ನಿನಗೆ ಮದಮುಖ ಅಂತ ಹೇಳಿದ್ದು ನಿನ್ನ ಅತೀವವಾದಂತಹ ವರ್ತನೆಯನ್ನು ಕಂಡು ಬಂದಿದ್ದಿ, ಬಾಲವನ್ನು ಬೆಳೆಸಿದ್ದಿ, ಇಲ್ಲಿ ಕೂತಿದ್ದಿ, ಆಚೆಚೆ ನೋಡ್ತಾ ಇದ್ದಿ, ಇನ್ನು ಯಾರಾದ್ರೂ ಮೈಗೆ ಹಾರುವುದು ಬೇಡ ಅಂತ ಅವರು ನಿನ್ನನ್ನು ಪ್ರಶ್ನಿಸಿದ್ದು. ಆಗಲಿ, ಆಗ ನೀನು ಕೆಲವಾರು ವಿಚಾರಗಳನ್ನೆಲ್ಲ ಪ್ರಶ್ನಿಸುವುದಕ್ಕೆ ಪ್ರಸ್ತಾಪಿಸುವುದಕ್ಕೆ ತೊಡಗಿದ್ದೀಯ. 14 ಲೋಕದಲ್ಲಿ ವೀರಾಗ್ರೇಸರನಾದಂತಹ ರಾಮನ ಕುದುರೆಯನ್ನು ಕಟ್ಟಿ ಪರಿದೆ ನೀವು ಕದನಕ್ಕೆ ಕಾರಣರಾದಿರಿ ಅಂತ. ನನಗೆ ಇದು ಅರ್ಥ ಆಗದೇ ಇರುವ ಪ್ರಶ್ನೆ. ಯಾವುದು? 14 ಲೋಕದಲ್ಲಿಯೂ ವೀರಾಗ್ರೇಸರ ಅಂತ ರಾಮನನ್ನು ಹೇಳಿದೆ. 14 ಲೋಕದ ಒಳಗೆ ನನ್ನ ಊರು ಇಲ್ವಾ? ನಿನಗೆ ಅನುಮಾನ ಉಂಟಾ? ನಿನಗೆ ಗೊತ್ತಿಲ್ಲ ಅಂತ ನಾ ಹೇಳುವುದು. ಯಾಕೆ 14 ಲೋಕ ಅಂತ ನೀನು ಹೇಳುವಾಗ ವಾಕ್ಯವನ್ನು ಮಾತ್ರ ಹೇಳ್ತೀಯೋ, ಅದಕ್ಕೆ ಅರ್ಥ ಉಂಟು ಅಂತ ಹೇಳ್ತೀಯೋ? ವಾಕ್ಯಾರ್ಥವಾಗಿಯೂ ಹೌದು, ಧ್ವನ್ಯಾರ್ಥವಾಗಿಯೂ 14 ಲೋಕದಲ್ಲಿ ರಾಮನನ್ನು ದೇವರೆನ್ನುವ ಹಾಗೆ ತಿಳ್ಕೊಂಡಿದ್ದಾರೆ. ತಿಳಿಯುವುದು ಬೇರೆ, ಇರುವುದು ಬೇರೆ. ಬೆರಳಲ್ಲಿ ಉಂಗುರ ಉಂಟು ಎನ್ನುವುದು ತಿಳಿಯುವುದು, ಅದು ಇಂತಹ ಲೋಕದಿಂದಲೇ ಮಾಡಿದ್ದು ಎನ್ನುವುದು ಅರ್ಥ ಮಾಡುವುದು ಅಂತ ಲೆಕ್ಕ. ರಾಮ ರಾಮ ಅಂತ ನೀನು ಹೇಳಿದೆ. ಹೌದು, ಯಾರು ರಾಮನೋ, ಯಾವ ರಾಮನೋ, ಎಂತ ರಾಮನೋ, ಹೇಗೆ ರಾಮನೋ, ನಮಗದು ಪ್ರಶ್ನೆ ಅಲ್ಲ. ನಿನ್ನಲ್ಲಿ ಒಂದು ವಿಷಯ ನಾನು ಕೇಳ್ತೇನೆ. ಏನು? ಬರಿದೆ ಕದನಕ್ಕೆ ಕಾರಣರಾಗಿರಿ, ಹಾಗಾದ್ರೆ ಬರಿದೇ ನೀವು ಕುದುರೆ ಬಿಟ್ಟದ್ದ? ಬರಿದೇ ನೀವು ಕುದುರೆ ಬಿಟ್ಟದ್ದ? ಕುದುರೆಯ ಹಣೆಯಲ್ಲಿ ಬಲುಹುಳ್ಳವರು ಕಟ್ಟಿ ಕಾದುವುದು ಎನ್ನುವಂತಹ ಉಲ್ಲೇಖ ಇದೆ. ಇದೆ. ಅದನ್ನು ನೀವು ಬರೆದದ್ದು ಸುಮ್ಮನೆಯೋ? ಅಲ್ಲ, ಬಲುಹು ಉಂಟು ಎನ್ನುವುದನ್ನು ನಾವು ಪ್ರಕಟಿಸಿ ಕುದುರೆಯನ್ನು ಕಟ್ಟುವುದೇ ಪರಿದೇ ಕದನಕ್ಕೆ ಕಾರಣವಾದದ್ದು ಹೌದು ಅಂತಾದ್ರೆ ನೀವು ಬರೆದದ್ದು ಸುಮ್ಮನೆಯೋ? ಪ್ರಶ್ನೆ ಬರುವುದಿಲ್ವೋ? ಬರ್ತದೆ. ಕುದುರೆಯನ್ನು ಕಟ್ಟಿದ್ದೇ ಬರಿದ ಕದನಕ್ಕೆ ಕಾರಣವಾದ್ರೆ ನೀವು ಬರೆದ ವಾಕ್ಯಕ್ಕೆ ಅರ್ಥ ಏನು ಅಂತ ಬರ್ತದೆ. ಒಂದು ಅದು. ಇನ್ನೊಂದು, ಯಾರು ರಾಮ, ಏನು ರಾಮ, ಎಷ್ಟು ರಾಮ ಹೇಳುವುದಕ್ಕೆ ಬಂದ ನೀನು ಯಾರು ಎಲ್ಲ ಹೇಳು. ಅಯ್ಯೋ, ರಾಮನೇನು ಸಾಮಾನ್ಯ.